ನಿಮ್ಮ ಊಟ ಇನ್ನೂ ಹೆಲ್ದಿ ಆಗಬೇಕು ಅಂದರೆ ಈ ಒಂದು ಸಿಂಪಲ್ ಟ್ರಿಕ್ ಯೂಸ್ ಮಾಡಿದ್ರೆ ಸಾಕು. ಇವತ್ತು ನಾವು ಮೀಲ್ ಸೀಕ್ವೆನ್ಸಿಂಗ್ ಅನ್ನೋ ಒಂದು ಅದ್ಭುತವಾದ ಟ್ರಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನಿದು ಮೀಲ್ ಸೀಕ್ವೆನ್ಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಿಂಪಲ್, ಇದು ಊಟನ ಒಂದು ಸ್ಪೆಸಿಫಿಕ್ ಆರ್ಡರ್ನಲ್ಲಿ ತಿನ್ನೋದು ಅಷ್ಟೆ. ಟ್ರಿಕ್ ಏನಂದರೆ, ಮೊದಲು ವೆಜಿಟೇಬಲ್ಸ್ ಅಂದರೆ ಫೈಬರ್, ಆಮೇಲೆ ಪ್ರೋಟೀನ್ಸ್ ಅಂದರೆ ಬೇಳೆಕಾಳುಗಳು, ನಟ್ಸ್, ಆಮೇಲೆ ನಾನ್ ವೆಜ್ ಅಂಶಗಳು ಅಂದರೆ ಮೊಟ್ಟೆ, ಮಾಂಸ, ಮೀನು ಇಂಥ ಐಟಮ್ಸ್, ಅದ್ರ ಜೊತೆ ಫ್ಯಾಟ್ಸ್, ಆಮೇಲೆ ಲಾಸ್ಟಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂದರೆ ಅನ್ನ, ಚಪಾತಿ, ರೊಟ್ಟಿ ಇಂತಹ ಪದಾರ್ಥಗಳನ್ನು ತಿನ್ನೋದನ್ನು ಮೀಲ್ ಸೀಕ್ವೆನ್ಸಿಂಗ್ ಅಂತ ಕರಿತೀವಿ. ಮೀಲ್ ಸೀಕ್ವೆನ್ಸಿಂಗ್ ಮಾಡೋದ್ರಿಂದ ನಮ್ಮ ಜೀರ್ಣ ಅಂಶ ಅಥವಾ ಡೈಜೆಷನ್ ಮತ್ತು ನ್ಯೂಟ್ರಿಯಂಟ್ ಅಬ್ಸಾರ್ಪ್ಷನ್ ಅಂದರೆ ಪೋಷಕಾಂಶಗಳನ್ನು ಅಬ್ಸಾರ್ಬ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಒಂದು ಟಿಪಿಕಲ್ ಮೀಲ್ನ ಹೇಗೆ ಸೀಕ್ವೆನ್ಸ್ ಮಾಡೋದು ಅಂತ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳೋಣ. ಫಸ್ಟು, ಸ್ಟಾರ್ಚ್ ಇಲ್ಲದಿರುವಂತಹ ತರಕಾರಿಗಳನ್ನು ತಿನ್ನಬೇಕು. ಅಂದರೆ ಹಸಿ ಸೌತೆಕಾಯಿ ಇರ್ಬೋದು, ಕ್ಯಾರೆಟ್, ಮೂಲಂಗಿ, ಅಥವಾ ಬೇಯಿಸಿರೋ ತರಕಾರಿಗಳು, ಸೊಪ್ಪು, ಬೆಂಡೆಕಾಯಿ, ದೊಡ್ಡ ಮೆಣಸಿನಕಾಯಿ, ತೊಂಡೆಕಾಯಿ, ಇಂತಹ ತರಕಾರಿಗಳಲ್ಲಿ ಫೈಬರ್ ಸತ್ವ ಜಾಸ್ತಿ ಇರುತ್ತೆ ಮತ್ತು ಪೋಷಕಾಂಶಗಳು ಕೂಡ ಚೆನ್ನಾಗಿ ಸಿಗುತ್ತೆ. ಊಟದಲ್ಲಿ ತರಕಾರಿಗಳನ್ನು ಮೊದಲು ತಿನ್ನೋದ್ರಿಂದ ದೇಹಕ್ಕೆ ಬಾಕಿ ಊಟದ ಅಂಶಗಳಿಂದ ಸಿಗುವಂತಹ ಶುಗರ್ಸ್ ಅಥವಾ ಸಕ್ಕರೆ ಅಂಶವನ್ನು ಜೀರ್ಣಿಸ್ಕೊಳ್ಳೋಕ್ಕೆ ಜಾಸ್ತಿ ಟೈಮ್ ಸಿಗುತ್ತೆ. ನೆಕ್ಸ್ಟ್, ಪ್ರೋಟೀನ್ಸ್ ಮತ್ತು ಒಳ್ಳೆ ಹೆಲ್ದಿ ಫ್ಯಾಟ್ಸ್ ಅಂದರೆ ಬೀನ್ಸ್, ಕಾಳು ಪಲ್ಯ, ಪನ್ನೀರ್ ಅಂಶಗಳು, ಗ್ರಿಲ್ ಚಿಕನ್, ಮೊಟ್ಟೆಯ ವೈಟ್ ಭಾಗ, ಸ್ಟೀಮ್ಡ್ ಫಿಶ್ ಇಂಥ ಪದಾರ್ಥ ತಿನ್ನೋದ್ರಿಂದ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಸ್ಟೇಬಲ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರೋಟೀನ್ಸ್ ಮತ್ತು ಫ್ಯಾಟ್ಸಲ್ಲಿ ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ಊಟದ ನಂತರ ಬರೋ ಸ್ಪೈಕ್ ಕಡಿಮೆ ಆಗುತ್ತೆ. ಈ ಆರ್ಡರಲ್ಲಿ ತಿಂದರೆ ನಮ್ಮ ಹೊಟ್ಟೆ ಕೂಡ ತುಂಬಿರೋ ಒಂದು ಫೀಲಿಂಗ್ ಕೊಡುತ್ತೆ ಮತ್ತು ಊಟ ಆಗಿ 2 ಅವರಲ್ಲೇ ಪುನಃ ಹೊಟ್ಟೆ ಹಸಿವು ಆಗೋ ಒಂದು ಸೈಡ್ ಎಫೆಕ್ಟ್ ಕೂಡ ಕಮ್ಮಿ ಆಗುತ್ತೆ. ಲಾಸ್ಟಲ್ಲಿ ಕಾರ್ಬೋಹೈಡ್ರೇಟ್ಸ್ನ ತಿನ್ನಬೇಕು. ಕಾರ್ಬೋಹೈಡ್ರೇಟ್ಸ್ ಅಂದರೆ ಅನ್ನ, ಚಪಾತಿ, ರಾಗಿ ಮುದ್ದೆ, ಬ್ರೆಡ್ ಪದಾರ್ಥ ಮತ್ತು ಸಕ್ಕರೆ ಹಾಕಿರೋ ಎಲ್ಲ ಐಟಮ್ಸ್ಗಳು ಕಾರ್ಬೋಹೈಡ್ರೇಟ್ಸ್ ಕ್ಯಾಟಗರಿಗೆ ಸೇರಿದ್ದು. ಈ ಕಾರ್ಬೋಹೈಡ್ರೇಟ್ಸ್ ಬಂದು ನಮ್ಮ ದೇಹದಲ್ಲಿ ಈಸಿಯಾಗಿ ಡೈಜೆಸ್ಟ್ ಆಗೋದ್ರಿಂದ ಶುಗರ್ ಲೆವೆಲ್ಸ್ ಬೇಗ ಜಾಸ್ತಿ ಮಾಡುತ್ತೆ. ಆದರೆ ಇದನ್ನು ತಿನ್ನೋದನ್ನು ಕಂಪ್ಲೀಟಾಗಿ ನಿಲ್ಲಿಸೋದಕ್ಕೂ ಆಗೋದಿಲ್ಲ, ಅದು ಒಳ್ಳೆಯದು ಕೂಡ ಅಲ್ಲ. ಅದಕ್ಕೆ ಕಾರ್ಬ್ಸ್ನ ನಾವು ಲಾಸ್ಟಲ್ಲಿ ತಿನ್ನಬೇಕು. ಇದನ್ನು ಮಾಡೋದ್ರಿಂದ ಶುಗರ್ ಸ್ಪೈಕ್ಸ್ನ ಕಮ್ಮಿ ಮಾಡ್ಬೋದು. ಈ ಮೀಲ್ ಸೀಕ್ವೆನ್ಸಿಂಗ್ ನಿಮ್ಮ ಓವರಾಲ್ ಹೆಲ್ತ್ಗೆ ಚೆನ್ನಾಗಿ ಎಫೆಕ್ಟ್ ಮಾಡುತ್ತೆ. ಎಸ್ಪೆಷಲಿ ಡಯಾಬಿಟೀಸ್ ಮ್ಯಾನೇಜ್ ಮಾಡೋಕ್ಕೆ ಅಥವಾ ವೆಯ್ಟ್ ಲಾಸ್ ಮಾಡೋ ಹಾಗಿದ್ರೆ ಅವರಿಗೂ ಕೂಡ. ಈ ಇನ್ಫಾರ್ಮೇಷನ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅಂತ ನಾನು ನಂಬ್ತೀನಿ. ನಿಮ್ಮೆಲ್ಲರಿಗೆ ಪರ್ಸನಲೈಸ್ ಡಯಟ್ ಪ್ಲಾನ್ಸ್ ಡಯಾಬಿಟೀಸ್ ಅಥವಾ ಮಧುಮೇಹ ನಿಯಂತ್ರಣಕ್ಕೆ ಬೇಕಾಗಿದ್ದರೆ ಕೆಳಗೆ ಡಯಟ್ ಅಂತ ಕಮೆಂಟ್ ಮಾಡಿ, ನಾವು ನಿಮಗೆ ಡಿ ಎಂ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಥಮ್ಸ್ ಅಪ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂ ಹೆಲ್ದಿ ಟಿಪ್ಸ್ ಮತ್ತು ಟ್ರಿಕ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.